ಹಲೋ ಎಲ್ರಿಗೂ ಇನ್ನೊಂದು ಹೊಸ ಬ್ಲಾಗಿಗೆ ಸುಸ್ವಾಗತ. ಸೊ ಇವಾಗ ನಾವು ಕೃಷ್ಣಗಿರಿ ಡ್ಯಾಮಿಂದ ವಾಪಸ್ ಬೆಂಗಳೂರಿಗೆ ಹೋಗ್ತಿದ್ವಿ. ಹೈವೇಗೆ ಜಾಯ್ನ್ ಆದಮೇಲಂತೂ ನೆಕ್ಸ್ಟ್ ಲೆವೆಲ್ ಮಳೆ ಬಂತು, ನೀವು ನೋಡ್ತಾ ಇದ್ದೀರಾ. ಆಮೇಲೆ ನಮ್ಗೆ ರೋಡ್ ಕೂಡ ಅಷ್ಟೊಂದು ವಿಸಿಬಿಲಿಟಿ ಆಗಿರಲಿಲ್ಲ, ಮಳೆ ಅಷ್ಟೊಂದು ಜೋರಾಗಿಬಿಟ್ಟಿತ್ತು. ಆಮೇಲೆ ಹಂಗೆ ಹಿಂಗೋ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಿದ್ವಿ. ಸೊ ಹಂಗೆ ನಾವು ಮುಂಚೆನೇ ಒಂದು ಪ್ಲ್ಯಾನ್ ಹಾಕ್ಕೊಂಡಿದ್ವಿ, ಹೊಸೂರಲ್ಲಿ ಒಂದು ಅಂಗಡಿ ಇದೆ, ಅಂಗಡಿಗೆ ಹೋಗಬೇಕು ಅಂತ. ಸೊ ಇವಾಗ ನಾವು ಆದಷ್ಟು ಬೇಗ ಹೊಸೂರಿಗೆ ರೀಚ್ ಆದರೆ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡು ಹಂಗೆ ಸ್ವಲ್ಪ ಹಂಗೆ ಹಿಂಗೆ ಮ್ಯಾನೇಜ್ ಮಾಡ್ಕೊಂಡು ಹೋಗ್ತಿದ್ವಿ. ಆಮೇಲೆ ಇನ್ನೊಂದು ಕಡೆ ನನಗೆ ಗೋಪುರ ಹಂಗೆ ಬಿಟ್ಟಿದ್ನಲ್ಲ, ಎಲ್ಲಿ ಏನು ಸೈಕಾಗ್ಬಿಡತ್ತೆ. ಆಮೇಲೆ ಸಾಫ್ಟ್ವೇರ್ಗೆ ಏನಾದರೂ ನೀರು ಬಿದ್ದು ಏಟಾದರೆ ಸುಮ್ಮನೆ ಆಮೇಲೆ ಗೋಪುರ ಫುಲ್ ಊಸ್ಟ್ ಆಗುತ್ತಲ್ಲ ಅಂದ್ಬಿಟ್ಟು ಗಾಡಿನ ಸೈಡಿಗೆ ಹಾಕ್ಬಿಟ್ಟು ಇವಾಗ ನಾನು ಗೋಪುರನ ಕಂಪ್ಲೀಟಾಗಿ ಬಿಚ್ಚಾಕ್ಬಿಡ್ತೀನಿ ಅಲ್ಲಿ ಮುಂದ್ಗಡೆ ಅಲ್ಲಿ ಅಂಗಡಿ ಹತ್ರ ಹಾಕ್ಕೊಂಡು. Okay. So bend pipe you're planning to take and go. Yeah. Exhaust if you want, you will get. Yeah. They will ship ಮಾಡ್ತಾರಲ್ಲ. ನಾನು ಜಾಕೆಟ್ ಚೆನ್ನೈಯಿಂದ ಇಲ್ಲಿ ತರಿಸಿ ಇಲ್ಲಿಂದ ಮತ್ತೆ ಇದು ಮಾಡಿದ್ದೆ. How much do you cost shipping charges? 200, 250. Jacket went to Chennai, got fixed and came. ಮನೆ ಹೊರಟಿತ್ತಲ್ಲ, 1 year ವಾರಂಟಿ ಬೇರೆ ಜಾಕೆಟ್ ಇಲ್ಲೇ ತೊಗೊಂಡಿದ್ದು. 1 year ಏನಾದ್ರು ಡ್ಯಾಮೇಜ್ ಆದರೂ 1 year My ವಾರಂಟಿ. jacket has 5 year warranty. ಏನು ಹಾಕೊಂಡು ಉಜ್ಜಾಡಿದ್ರೆ ಏನಾಗಲ್ಲ. Scale. ಆಮೇಲೆ ಇವ್ನು ಹಳೆ ಅದು ಒಂದು ಇದು ಬರ್ಡ್ ಬಂದ್ಬಿಟ್ಟು ಇಲ್ಲಿ ಚುಚ್ಚಿತಂತೆ ಇವತ್ತು ಬರ್ಡ್. So basically we were riding, okay. So I think we were going Mekkedatu, Sangama. ಓಕೆ. So I'm going fast and then one bird shows up suddenly. Just hits here. It hits very hard. I go back home, I remove the armor and see there's a hole in the armor. The one we have. Yeah. The chest one is for padding, no? ಚೇಂಜ್ ಮಾಡಿದ್ರೆ ಅದು ಬರೀ ಆರ್ಮರ್ಸ್ ಅಲ್ವಾ, ಚೇಂಜ್ ಮಾಡ್ಕೊಡ್ತಾರ. ದಟ್ ಇಸ್ ಫ್ರೀ ಆಫ್ ಕಾಸ್ಟ್. Armor I didn't change it because chest one is only for padding, no? It's not level 2. Level 1 it is. So I'm planning to wash this jacket, bro, to remove armor, everything. you have to remove. See, removing everything is fine. Back one you will struggle removing. Why? Back one little bit bend. ಬೆಂಡ್ ಮಾಡಿ ಮತ್ತೆ ತೆಗೆದು ಮತ್ತೆ ಹಾಕ್ಬೇಕಾದ್ರೂ ಕೂಡ ಬೆಂಡ್ ಮಾಡಿ ಹಾಕ್ಬೇಕು ನೀವು. ನಾವು ಎಲ್ಲ ಗೇರ್ಸಲ್ಲೂ ಅದೇ ಒಂಥರ ಹಿಂಸೆ. ಹಾಕ್ಸಾಯ್ತಾ? ಆಗೋಯ್ತಾ? ಕರಿಬೇಕು ತಾನೆ, ಕರಿಬೇಕು ತಾನೆ. ಫ್ಲಾಶರ್ ಹಾಕ್ಸೋದೆಲ್ಲ ಏನಕ್ಕೆ, ವಾರಂಟಿ ಐತೆ. ಸೊ ಫ್ಲಾಶರ್ ಹಾಕ್ಸಿದಿರಿ ಕೊನೆಗೂ. ಒಂದ್ಸಲ ಆನ್ ಮಾಡೋಣ. ಈಗ ಇದು ಸ್ವಲ್ಪ ಚೇಂಜ್ ಐತೆ, ಅದು ಈಸಿ ಇತ್ತು ನಂದು. ತುಂಬ ಕಷ್ಟ ಐತೆ ಒಂಚೂರು. ಕಷ್ಟ ಏನು ಬರೋ, ಲೆಫ್ಟ್ ರೈಟ್ ಅಷ್ಟೇ. ಇಲ್ಲ ಸರಿ ಓದ್ಬೇಕು. ಲೆಫ್ಟ್ ರೈಟ್ ಓಕೆ ಅಂತ. ಹಾಂ 4 times, 3 times. ಇದು ಪ್ಯಾಟರ್ನ್ ಅಂದರೆ ಲೆಫ್ಟು ಓಕೆ ಅಲ್ಲ? ಹಾಂ ರೈಟಿಗೆ ಚೇಂಜ್ ಮಾಡೋಕ್ಕೆ ರೈಟಿಗೆ ಮಾಡಿ ಓಕೆ ಕೊಡಿ. ಬಟ್ ಹಳೆ ಮಾಡಲ್ಗೆ ನಾವು ತಿರ್ಗಿ ಅದೇ 3 ಪ್ಯಾಟರ್ನ್ ಹಾಕ್ತೀವಿ. ಹಾಂ ಲೈಟ್ ಬರ್ತಿದ್ಯಾ? ಇದು ಬೇಕು ನಮಗೆ. ಬ್ರೇಕ್ ಲೈಟ್ಗೂ ಕನೆಕ್ಟ್ ಆಗೈತೆ. ಹಾಂ ಆಗುತ್ತೆ. ಅದೇ ಹೊಡೆಯೋದು ಆ್ಯಕ್ಚುಲಿ ಇಂಡಿಕೇಟ್ರಿಗಿಂತ ಬ್ರೇಕ್ ಲೈಟೇ ಎಲ್ಲ ರೆಡ್ ನಿಮ್ದು ಸಿಂಗಲ್? ಹಾಂ ನಿಮ್ದು ಸಿಂಗಲ್? ಇಲ್ಲ ನಂದು ಕೂಡ ಎಕ್ಸ್ಪ್ಲಾಷನ್ ಮತ್ತೆ ಬರುತ್ತಲ್ಲ ನಿಮ್ದು ಬ್ರೇಕ್ ಲೈಟ್ಗೂ ಬರುತ್ತೆ. ಸೊ ಎರಡನೇ ಇವಾಗ ಇದೇ ಪ್ಯಾಟರ್ನ್ ಇರಬೇಕು ಅಂದರೆ ಹೆಂಗೆ ಮಾಡಬೇಕು? ಇದೇ ಪ್ಯಾಟರ್ನ್ ಬೇಕು ಅಂದರೆ ಇವಾಗ ನೀವು ಹೆಂಗೆ ಆನ್ ಮಾಡಿದ್ರೆ ಅದೇ ಥರ ಆಫ್ ಮಾಡಿ. ಹಂಗಲ್ಲ ಬ್ರೋ, ಲೆಫ್ಟಿಗೆ ಹಾಕ್ಬಿಟ್ಟು ಆಫ್ ಮಾಡಿ ಬ್ರೋ, ಆಫ್ ಆಗುತ್ತೆ. ಹೌದಾ? ಲೆಫ್ಟಿಗೆ ಚೆಕ್ ಮಾಡಿ, ಲೆಫ್ಟಿಗೆ ಹಾಕಿ ಆಫ್ ಮಾಡಿ ಅಷ್ಟೇ. ಇಲ್ಲ ಆಫ್ ಆಗಲ್ಲ ಅದು. ಇವಾಗ ಫಸ್ಟು ಆನ್ ಮಾಡೋಕ್ಕೋಸ್ಕರ ನೀವು ಪ್ಯಾಟರ್ನ್ ಹಾಕಿದ್ರೆ ಅದೇ ಪ್ಯಾಟರ್ನ್ ಹಾಕಿ ಹೇಳ್ತೀನಿ. ಲೆಫ್ಟು ರೈಟು ಓಕೆ ಆಫ್. ಇವಾಗ ಆಫ್ ಆಯಿತು. ಸೇಮ್ ಓಕೆನಾ? ಕೀ ಆಫ್ ಮಾಡಿ ಅಷ್ಟೇ. ಇದೇ ಥರ ಮಾಡ್ಬೇಕು ಇದು ಯೂಸ್ ಮಾಡಿದಾಗ. ಇರಿ ಬ್ರೋ, ನನ್ನ ಗಾಡಿಯಲ್ಲಿ ಚೆಕ್ ಮಾಡೋಣ. ಬಟ್ ನನ್ನ ಗಾಡಿ ನಾನು ಲೆಫ್ಟಿಗೆ ಹೊಡೆದಿದ ತಕ್ಷಣ ಅದು ಆಫ್ ಆಗಿಬಿಡುತ್ತೆ ಬ್ರೋ. ಓಕೆ, ಇದಕ್ಕೆ ಡೇಟ್ ಹಾಕ್ಸ್ಬೇಕಾ? ಇರುಗುರು ನೋಡೋಣ ನಮ್ಮ ಗಾಡಿದು. ಲೆಫ್ಟು ರೈಟು ಓಕೆ ನೋಡಿ. ಇವಾಗ ಬ್ರೋ ಆಯ್ತಾ ಆನಲ್ಲಿ ಲೆಫ್ಟಿಗೆ ಹಾಕ್ತೀನಿ, ಆಫ್ ಆಗುತ್ತೆ ನೋಡಿ. ಚೇಂಜ್ ಮಾಡೋದು ರೈಟ್ ಕೊಟ್ಟು ತಿರ್ಗಾ ಸೆಂಟರ್ ಚೇಂಜ್ ಆಗುತ್ತೆ ಅಷ್ಟೇ. ಸ್ವಲ್ಪ ಡಿಫ್ರೆಂಟ್ ಆಗುತ್ತೆ. ನನ್ನ ಮಾಡೋದು ಬಂದು 3 ಟೈಪ್ಸು: ರೈಟು ಸೆಂಟರು. ಇವ್ರದ್ದು ಬಂದು ಲೆಫ್ಟು ರೈಟು ಸೆಂಟರು. 4 ಟೈಪ್ಸ್ ಕೊಟ್ರಾ? ಯಾಕೆ? ಓಕೆ. Yeah, beautiful night. Very busy guy. ನೈಟ್ ಎಲ್ಲ ಡ್ಯೂಟಿ ಮಾಡಿ ಬೆಳಗ್ಗೆಲ್ಲ ರೈಡ್ ಹೊಡೆಯೋದಾ? Night only is the important stuff. He goes to work.
But what work he does, we don't know it. Wrong work ಸೊ ಬನ್ನಿ ಹೊರಗಡೆ ಹೋಗೋಣ ಇವಾಗ. ಹಾಕ್ಸ್ತಿದ್ಯಾ? ಹಾಂ, ಅದು ಇದರಲ್ಲಿ ಕ್ರಾಶ್ ಒಂದು ಬೇಕಾಗಿತ್ತು. ಅದು ಪೂರ್ತಿ ಕಿತ್ಕೊಂಬಂತ ಅವತ್ತು. ಸೊ ನಮ್ಮ ವೈಭವ್ ಬ್ರೋ ಓಟ್ರು ಬ್ರೋ ರೈಟ್ ಸೇಫ್ ಹಾಂ ಹೋಗೋಣ. ತುಂಬ ಸ್ಥಳ ಮಾಡೋಣ. on 390. ಸರಿ ಬ್ರೋ, ಹುಷಾರಾಗಿ ಹೋಗಿ. ಬಾಯ್ ಬ್ರೋ, ಸಿ ಯು. ಬಾಯ್ ಬಾಯ್. ಬಾಯ್ ಬ್ರೋ. ಬೈ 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 ಬೈ, ಟೇಕ್ ಕೇರ್. ಸೊ ಇವಾಗ ಅವ್ರು ಹೊರಟ್ರು, ನಾವು ಹೋಗಿ ನಮ್ಮ ಕೆಲಸ ಮುಗಿಸ್ಕೊಳ್ಳೋಣ. ಅಟ್ಲೀಸ್ಟ್ ಟೆಂಪರರಿ ಓಕೆ, ಬರೀ ಪ್ಲಗ್ ಆ್ಯಂಡ್ ಪ್ಲೇ ಅಲ್ವಾ? ಪ್ಲಗ್ ಆ್ಯಂಡ್ ಪ್ಲೇ. ಇದು 250 ಹಾಕ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಹಾಂ ಹಾಂ, ಇವಾಗ ಇನ್ನೂ ಯಮಹಾದ ಹಾಕ್ಸ್ತೀನಲ್ಲ LED. ಸೊ ಅದು ಆರ್ಡರ್ ಗೊತ್ತು. 250 ಪೇರಾ? ಹಾಂ, ಸೈಕ್ ಗುರು. ಇದಾ ಸೊ ಇದು ಬಂದು 250 ಪೇರ್ ಅಂತೆ. ಸೊ ಧೀರಜ್ ಗಾಡಿಗೆ ಹಾಕ್ಸೋಣ ಅಂತ ಯೋಚನೆ ಮಾಡ್ತಾಯಿದ್ದೀವಿ. ಸೊ ಅದನ್ನೆಲ್ಲ ಇವರೇ ಫಿಕ್ಸ್ ಮಾಡಿಕೊಡ್ತಾರೆ ಇಲ್ಲೇ, ಅದ್ರ ಬಗ್ಗೆ ಎಲ್ಲ ಡೌಟ್ ಇಲ್ಲ. ಒಳಗಡೆ ತುಂಬ ಜನ ಇದ್ದಾರೆ, ಸೊ ಆದ್ದರಿಂದ ಒಳಗಡೆ ಜಾಸ್ತಿ ಮಾತಾಡೋಕ್ಕಾಗ್ತಾ ಇಲ್ಲ ನನಗೆ. ಸೊ ಗೈಸ್, ಇವಾಗ ಸದ್ಯಕ್ಕೆ ಬೆಂಡ್ ಪೈಪ್ ಮಾತ್ರ ತೊಗೊತಿದ್ದೀವಿ, ಪ್ಲಸ್ 2 ಇಂಡಿಕೇಟರ್ಸ್ ತೊಗೊತಿದ್ದೀವಿ ಧೀರಜ್ ಗಾಡಿಗೆ. ಬರೀ ಟೆಂಪ್ರವರಿಗೆ ಇರಲಿ ಅಂತ. ಏನಕ್ಕೆ ಯಮಹಲ್ಲಿ ಮಾತಾಡಿದ್ದೀನಿ. ಸೊ ಅವರು ಹತ್ರ ನಾವು 4 ಸೆಟ್ ಬುಕ್ಕಿಂಗ್ ಮಾಡಿದ್ದೀವಿ ಆಲ್ರೆಡಿ. ಸೊ ಅವ್ರು ಕೊಡ್ತೀವಿ ಅಂತ ಹೇಳಿದ್ದಾರೆ. ಇವಾಗ ಸದ್ಯಕ್ಕೆ ಅಂದರೆ ಅವ್ನದು ಬ್ಯಾಟ್ರಿ ಇಶ್ಯೂ ಮತ್ತೆ ಬರಬಾರ್ದಲ್ಲ, ಮೊದಲು ಹೆಂಗಿದ್ರೆ ಬ್ಯಾಟ್ರೀಸ್ ಎಲ್ಲ ಚೇಂಜ್ ಮಾಡಿಸಿದ್ದೀವಿ ಒಂದು ಗಾಡಿದು. ಸೊ ಆದ್ದರಿಂದ ಇದು ಟೆಂಪ್ರವರಿಗೆ ಇರಲಿ ಅಂದ್ಬಿಟ್ಟು ಇದೊಂದು ಮಾತ್ರ ಹಾಕ್ತಿದ್ದೀವಿ. ಇನ್ನು ನಾನು ಬಂದು ಅಲ್ಲಿದೆಯಲ್ಲ ಬೆಂಡ್ ಪೈಪು, ಆ ಬೆಂಡ್ ಪೈಪ್ ಒಂದು ತೊಗೊತಿದ್ದೀನಿ. ಇನ್ನು ಎಕ್ಸಾಸ್ಟ್ ಬಂದು ನಾನು ಇವರಿಗೆ ನೆಕ್ಸ್ಟ್ ವೀಕಲ್ಲಿ ಹೇಳ್ತೀನಿ. ಸೊ ಇವ್ರು ನನಗೆ ಮತ್ತೆ ಇಲ್ಲಿಂದ ಕೊರಿಯರ್ ಮಾಡ್ತಾರೆ. ಸೊ ನಾನು ಅದು ಮನೆಗೆ ಬರುತ್ತೆ ನನಗೆ. ಸೊ ಇದು ಪ್ರೈಸ್ ಎಲ್ಲ ಹೇಳ್ತೀನಿ ನೆಕ್ಸ್ಟ್, ಇಲ್ಲಿಂದ ಆಚೆ ಹೋದ ಪ್ರೈಸ್ ಹೇಳ್ತೀನಿ ನಿಮಗೆ. ಸೊ ಗೈಸ್, ಇವಾಗ ನಾವು ಅಂಗಡಿಯಿಂದ ಆಚೆ ಬಂದ್ವಿ. ಧೀರಜ್ ಗಾಡಿಗೆ ಇಂಡಿಕೇಟರ್ಸ್ ಹಾಕ್ತಿದ್ವಿ. ಆಮೇಲೆ ಆ ಅಣ್ಣನ ಹತ್ರ ನಾವು ವೈರಿಂಗ್ಗಳ ಬಗ್ಗೆ ಮಾತಾಡ್ತಿದ್ವಿ. ಯಾಕಂದರೆ ವೈರಿಂಗ್ ಎಲ್ಲ ಒಂದೇ ಥರ ಇರೋಲ್ಲ, ಸೊ ಅವೆಲ್ಲ ಬೇರೆ ಬೇರೆ ಥರ ಇರುತ್ತೆ ಎಲ್ಲ ಗಾಡೀಲೂ. ಆಮೇಲೆ ಆ ಕ್ಲಿಪ್ಸ್ಗಳನ್ನ ಒಬ್ಬೊಬ್ರು ಕಟ್ ಮಾಡಿಬಿಟ್ಟು ವೈರ್ನ ಹಿಂಗೆ ಜಾಯಿಂಟ್ ಮಾಡಿಬಿಟ್ಟು ಇದು ಮಾಡ್ತಾರೆ. ಸೊ ಅದಕ್ಕೆ ನಾವು ಅವ್ರನ್ನ ಕೇಳಿದ್ದಕ್ಕೆ ಅವರು ಇಲ್ಲ, ನಾವು ಹಂಗೆಲ್ಲ ಕಟ್ ಮಾಡಲ್ಲ, ನಾವು ಅದನ್ನು ಕ್ಲಿಪ್ ಥರನೇ ಹಾಕ್ಬಿಟ್ಟು ಸರಿ ಮಾಡ್ತೀವಿ ಅಂದರು. ಬೆಂಡ್ ಪೈಪ್ ಬಂದು ನನಗೆ 1800 ರುಪೀಸಲ್ಲಿ ಸಿಕ್ತು. ನೋಡಿ MTಲಿ ಆ ಅಣ್ಣಂಗೆ ಏನಾಯಿತು ಅಂತಲೇ ಗೊತ್ತಿಲ್ಲ, ಸಡನ್ನಾಗಿ ಗಾಡಿ ಹಿಂಗೆ ಮುಂದ್ಗಡೆ ಬಂದುಬಿಡ್ತು ನೋಡಿದ್ರೆ. ಆಮೇಲೆ ಪ್ಯಾಡಕ್ ಸ್ಟ್ಯಾಂಡ್ ಹಾಕಿದ್ರು, ಪ್ಯಾಡಕ್ ಸ್ಟ್ಯಾಂಡ್ ವೀಲಿಗೆ ಏನೋ ಸಿಗಾಕೊಂಡಿತ್ತು ಅನಿಸುತ್ತೆ. ಅಂದರೆ ವೀಲ್ಗೆ ಏನೋ ಟಚ್ ಆಗಿ ಕಲ್ಲು ಸಡನ್ನಾಗಿ ಮುಂದೆ ಜರುಗ್ಬಿಡ್ತು ಗಾಡಿ. ಆಮೇಲೆ ಅವ್ರನ್ನ ಹೋಗಿ ನೋಡಿ ಏನೋ ಅಷ್ಟೊಂದೆಲ್ಲ ಏನು ಇಂಜೂರ್ ಆಗಿರಲಿಲ್ಲ, ಬರೀ ಗಾಡಿ ಜರುಗಿತ್ತು ಅಷ್ಟೇ. ಸೊ ಗೈಸ್, ಫೈನಲಾಗಿ ಇಂಡಿಕೇಟರ್ಸ್ ಹಾಕ್ಸಿದ್ದೀವಿ. ಇನ್ನೇನು ಇಶ್ಯೂಸ್ ಇಲ್ಲ ಅಲ್ಲ ಗಾಡೀಲಿ? ಅದೇ ಒಂದು ಟೆನ್ಷನ್ ಇತ್ತು, ಹಾಕಿ ಮುಗಿಸ್ಬಿಟ್ಟಿದ್ಯಾ? ಇನ್ಮೇಲಿಂದ ಎಲ್ಲರಿಗೂ ಅಂದರೆ ಲಾ ಫಾಲೋ ಮಾಡಬೇಕು. ಲಾ ಇಂಡಿಕೇಟರ್ ಅಯ್ಯೋ, ಇನ್ಮೇಲೆ ಲಾ ಫಾಲೋ ಮಾಡಬೇಕು ಹುಡುಗ. ಏಯ್ ಬ್ರೋ, ಬೆಂಡ್ ಪೈಪೇ ತೊಗೊಂಬಂದಿಲ್ಲ ಬ್ರೋ. ವಿ ಲೆಫ್ಟ್ ಬೆಂಡ್ ಪೈಪ್ ಇನ್ಸೈಡ್ ಇಟ್ ಸೆಲ್ಫ್. Did you pay for it? ಯಾ. ಸೊ ಗುರು, ಬೆಂಡ್ ಪೈಪೇ ತೊಗೊಂಡಿಲ್ಲ ಗುರು, ಮರ್ತೇ ಹೋಗ್ಬಿಟ್ಟಿದ್ದೀವಿ. ಅಣ್ಣ ಬೆಂಡ್ ಪೈಪ್ ಓಕೆಲ್ಲ ಸೈಡ್ ಗುರು, ಬೆಂಡ್ ಪೈಪ್ ಮಾಡ್ತಾ ಹೋಗ್ಬಿಟ್ಟಿದ್ದೀನಿ ನಾನು. ಏನೋ ಮಿಸ್ಸಿಂಗ್ ಆಗ್ತೈತಲ್ಲ ಅಂತ ನೋಡ್ತಾ ಇದ್ದೀನಿ. ನೋಡಿದ್ರೆ ಬೆಂಡ್ ಪೈಪೇ ಮಾಡ್ದೋಗ್ಬಿಟ್ಟಿದ್ದೀನಿ. ಓಕೆ, ಸೊ ಗಾಯ್ಸ್, ಮಳೆ ಬರ್ತಿದೆ, ನಡೀರಿ ಹೋಗೋಣ. ಯಪ್ಪ, ಇನ್ನು ಇಲ್ಲಿಂದ ಸ್ಟ್ರೈಟ್ ಹೋದರೆ ಹೊಸೂರು. ಮಳೆ ಮತ್ತೆ ಬಂದರೆ ಸೈಕು ಗುರು, ಸಣ್ಣಗಾಗುತ್ತೆ ಕಾಲೆಲ್ಲ. ಅಷ್ಟು ಸರಿ ಸಿಗಲ್ಲ.